ರಾಜಧಾನಿ ದೆಹಲಿಯಲ್ಲಿ ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಕಂಪನ್ನು ಕನ್ನಡದಲ್ಲಿ ಹರಡಿದ ಮಾಜಿ ಸೈನಿಕ ಜಿ. ಶ್ರೀನಿವಾಸ್ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಜನ್ಮದಿನವನ್ನು ಆಚರಿಸಿದ್ದೇವೆ. ಇನ್ನು ಇಡೀ ವಿಶ್ವದ ಭೂಪಟದಲ್ಲಿಯೇ ಬೆಂಗಳೂರು ಎಂದರೆ ಸದ್ದು ಮಾಡುತ್ತಿರುವುದು ಒಂದು ಬೃಹತ್ ನಗರವಾಗಿ ಬೆಳೆಯುತ್ತಿದೆ. ವಿಶ್ವದ ಎಲ್ಲ ದೇಶಗಳ ಜನರು, ಎಲ್ಲ ದೇಶಗಳ ವಸ್ತುಗಳು ಹಾಗೆ ಸಂಸ್ಕೃತಿಯ ಜನರು ಕೂಡ ಬೆಂಗಳೂರಿನಲ್ಲಿ ಲಭ್ಯವಿದ್ದು, ಬೆಂಗಳೂರು ಇಡೀ ವಿಶ್ವಕ್ಕೆ ಮಾದರಿಯಾಗಿ ವಿಶ್ವಮಾನ್ಯ ನಗರಗಳಲ್ಲಿ ಒಂದಾಗಿದೆ. ಇಂತಹ ಬೆಂಗಳೂರನ್ನು ನಿರ್ಮಾಣ ಮಾಡಿದ ಮಾಗಡಿ ಕೆಂಪೇಗೌಡರ ಜನ್ಮ ವೃತ್ತಾಂತವನ್ನು ಹಾಡಿನ ಮುಖಾಂತರವಾಗಿ ದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕೊರಳೂರು ಮಲ್ಸನದಲ್ಲಿ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟನ್ನು ಸ್ಥಾಪಿಸಿರುವ ಮಾಜಿ ಸೈನಿಕರು ಆದ ಜಿ. ಶ್ರೀನಿವಾಸ್ ಅವರು ದೆಹಲಿಯಲ್ಲಿ ಕನ್ನಡದ ಮಾಗಡಿ ಕೆಂಪೇಗೌಡರ ಕಂಪನ್ನು ಬೀರುವ ಮುಖಾಂತರವಾಗಿ ಕೆಂಪೇಗೌಡರ ಇತಿಹಾಸ ಹೆಮ್ಮೆಯನ್ನು ಮೆರೆದಿದ್ದಾರೆ. ಮಾಗಡಿ ಕೆಂಪೇಗೌಡ ಮಾತಿನಲ್ಲಿ ಬಲು ಶೂರ, ಮಾತಿನಲ್ಲಿ ಗೆದ್ದ ಮಾಗಡಿಯ. ಮಾಗಡಿ ಕೆಂಪೇಗೌಡ ಮಾತಿನಲ್ಲಿ ಬಲು ಶೂರ, ಮಾತಿನಲ್ಲಿ ಗೆದ್ದ ಮಾಗಡಿಯ. ಮಾತಿನಲ್ಲಿ ಗೆದ್ದ ಮಾಗಡಿ ಕೆಂಪೇಗೌಡ, ಮಾತಿನಲ್ಲಿ ಗೆದ್ದ ಮಾಗಡಿ ಕೆಂಪೇಗೌಡ. ಆರೂರ ಮನೆಯಲ್ಲಿ ಜಿತ ಮಾಡಿ, ಆರೂರ ಮನೆಯಲ್ಲಿ ಜಿತ ಮಾಡಿ ಕೆಂಪೇಗೌಡ, ಆರೂರ ಮನೆಯಲ್ಲಿ ಜಿತ ಮಾಡಿ ಕೆಂಪೇಗೌಡ. ಬಾಳೆಯ ತೋಟವ ಹಗೆದಾನೋ, ಬಾಳೆಯ ತೋಟವ ಹಗೆದನು ಕೆಂಪೇಗೌಡ, ಬಾಳೆಯ ತೋಟವ ಹಗೆದನು ಕೆಂಪೇಗೌಡ. ಬಾಳೆಯ ಗಿಡದಲ್ಲಿ ಮಲಿಗ್ಯಾನೋ, ಬಾಳೆಯ ಗಿಡದಲ್ಲಿ ಮಲಿಗ್ಯಾನು ಕೆಂಪೇಗೌಡ, ಬಾಳೆಯ ಗಿಡದಲ್ಲಿ ಮಲಿಗ್ಯಾನು ಕೆಂಪೇಗೌಡ. ಏಳು ಸೂತಿನ ಎಲೆನಾಗ, ಏಳು ಸೂತಿನ ಎಲೆನಾಗ, ಏಳು ಸೂತಿನ ಎಲೆನಾಗ ಹಾಡುವಾಗ, ಏಳು ಸೂತಿನ ಎಲೆನಾಗ ಹಾಡುವಾಗ. ತೋಟದ ಒಡಿಗರ ಬಂದನಾಗ, ತೋಟದ ಒಡಿಗರ ಬಂದ ಏನಂದರೆ ಮುಂದೆ ಕೆಂಪಣ್ಗೆ ದೊರೆತಾನೋ, ಮುಂದೆ ಕೆಂಪಣ್ಗೆ ದೊರೆತಾನೋ. ಬಡತನ ಬಯಲಾಗಿ ಸಿರಿತಾನ ಬಂದರೆ, ಬಡತನ ಬಯಲಾಗಿ ಸಿರಿತಾನ ಬಂದರೆ, ನನಗವ ಕೆಲಸ ಕೊಡುತ್ತೀಯ, ನನಗವ ಕೆಲಸ ಕೊಡುತ್ತೀಯ ಓಡಿಕರ. ಭಾಷೆ ಕೊಟ್ಟನು ಬಲಗೈಯ, ಭಾಷೆ ಕೊಟ್ಟನು ಬಲಗೈಯ, ಭಾಷೆ ಕೊಟ್ಟನು ಬಲಗೈಯ ಕೆಂಪೇಗೌಡ. ಯಲಹಂಕ ನಾಡು ನಾಳು ನೀನೆ, ಯಲಹಂಕ ನಾಡು ನಾಳು ನೀನೆ ಓಡಿಕರ, ಯಲಹಂಕ ನಾಡು ನಾಳು ನೀನೆ ಓಡಿಕರ. ಭಾಷೆ ಕೊಟ್ಟನು ಬಲಗೈಯ, ಭಾಷೆ ಕೊಟ್ಟನು ಬಲಗೈಯ. ಮಾಗಡಿ ಕೆಂಪೇಗೌಡ ಮಾತಿನಲ್ಲಿ ಬಲು ಶೂರ, ಮಾತಿನಲ್ಲಿ ಗೆದ್ದ ಬೆಸಡಿಯ.